ಮನುಷ್ಯ ಹುಟ್ಟಿದ 5-6 ವರ್ಷ ಕುಡಿಯೋದು ಬೇಗ ಜೋರಾಗಲಿ ಬೆಳೀಲಿ ಅಂತ ತಾಯಿ ಹಾಲು. ಕೇಳಿಸ್ಕೊಳ್ಳಿ, ಮನುಷ್ಯ ಹುಟ್ಟಿದ 5-6 ವರ್ಷ ಕುಡಿಯೋದು ಬೇಗ ಬೆಳೀಲಿ ಅಂತ ತಾಯಿ ಹಾಲು. ನಂತರ 10-12 ವರ್ಷದವರೆಗೆ ಬುದ್ಧಿ ಬರಲಿ ಅಂತ ಹಸು ಹಾಲು, ಬುದ್ಧಿ ಬರಲಿ ಅಂತ ಹಸು ಹಾಲು. ಆಮೇಲೆ 15-25 ವರ್ಷದವರೆಗೂ ಮೈ ಕೈ ಗಟ್ಟಿಯಾಗಲಿ ಅಂತ ಎಮ್ಮೆ ಹಾಲು. ಏತನ ಮಧ್ಯ ಕಜ್ಜಿ ಕುರು ತುರಿ ಎಲ್ಲ ಬಂದರೆ ಅದು ಬೇಗ ವಾಸಿ ಆಗಲಿ ಅಂತ ಹಸ್ತಾರೆ ಕಳ್ಳಿ ಹಾಲು. ಗಾಯಕಾಗ್ತಾರೆ, ನಿಮಗೆ ಜ್ಞಾಪಕ ಇರಲಿ. ಅದನ್ನು ಅಪರೂಪಕ್ಕೆ ನಮ್ಮ ಗಾಂಧಿ ಅಂತ ಮನುಷ್ಯರುಗಳು ಮನಸ್ಸು ಸದಾ ಶಾಂತವಾಗಿರಲಿ ಅಂತ ಕುಡಿಯೋದು ಮೇಕೆ ಹಾಲು. ಮೇಕೆ ಹಾಲು ಭಾಳ ಶ್ರೇಷ್ಠವಾದ ಹಾಲು ಅಂತ. ಇದೆಲ್ಲದರಲ್ಲೂ ನಂಬಿಕೆ ಕಳ್ಕೊಂಡು ಮುಂಡ ಮೋಚ್ಕೊಂಡು ಹೋದ್ಮೇಲೆ ನಮ್ಮಂಥವ್ರು ನಿಮ್ಮಂಥವ್ರಿಗೆಲ್ಲ ಇರೋದು ಆಲ್ಕೋಹಾಲ್. ಆಲ್ಕೋಹಾಲ್ ಅದು ಮುಂದುವರೆದು ಬೀಚಿಗೆ ಸೇರಿಸ್ತಾರೆ. ಇದೆಲ್ಲದರಲ್ಲೂ ನಂಬಿಕೆ ಕಳ್ಕೊಂಡು ಮುಂಡ ಮೋಚ್ಕೊಂಡು ಹೋದ್ಮೇಲೆ ನಮಗೆ ನಿಮಗೆ ಸಿಕ್ಕೋದು ಆಲ್ಕೋಹಾಲು. ಮಾನ ಮರ್ಯಾದನೆಲ್ಲ ಬಿಟ್ಟು ಬದುಕೋಕೆ ಪುಡಾರಿಗಳಿಗೆ ಕೊನೆವರೆಗೂ ಬೇಕು ಅಸೆಂಬ್ಲಿ ಹಾಲು ಅಂತ ಬೀಚಿಯವರು ಬರೀತಾರೆ. ಮಾನ ಮರ್ಯಾದೆಯನ್ನು ಕಳ್ಕೊಂಡು ಬದುಕೋದಕ್ಕೆ ಅಸೆಂಬ್ಲಿ ಹಾಲು ಕೊನೆ ತಕ್ಕ ಬೇಕಂತ ಅವ್ರಿಗೆ, ಬೇರೆ ಹಾಲು ಯಾವುದು ಬೇಕಿಲ್ಲ. ಇದಕ್ಕೆ ಯಾವತ್ತೋ ಎಷ್ಟೋ ವರ್ಷಗಳಿಂದ ನಮ್ಮ ಕೈಲಾಸಮ್ಮ ಅವರು ಕುಡುಕರ ಬಗ್ಗೆ ಬರ್ತಿರ್ತಕ್ಕಂಥ, ಕುಡುಕರ ಬಗ್ಗೆ ಅಪಾರವಾದ ಪ್ರೀತಿ ಇಟ್ಕೊಂಡು ನಿಮ್ಗೆ. ಈ ಏಜ್ ಅಲ್ಲಿ ನಾವು ಯಾವ ಹಾಲು ತಗೋಬೋದು? ಈ ಕೊನೆ ಎರಡು ಇದೆಯಲ್ಲ, ಕಳ್ಳಿ ಹಾಲು. ಇಲ್ಲ, ಕಳ್ಳಿ ಹಾಲು ಮೈಗೈಗೆ ಹಾಕೊಳ್ಳ, ಬಾಯಿಗೆ ಹಾಕೊಳ್ಳೋದಲ್ಲ ಅದು. ಹೌದು, ಅಯ್ಯೋ ಬಾಯಿಗೆ ಹಾಕಬಿಡ್ತಿದ್ರೆ ಸರಿಯಾಗಿ ಹೇಳ್ದೆ ಹೋಗಿದ್ರೆ. ಇನ್ನೊಂದು ಕನ್ನಡದ ಬಗ್ಗೆ ಕುಡುಕರು ಮಾತನ್ನ ಎಷ್ಟು ಸತ್ಯ, ನಾವ್ಯಾರು ಕನ್ನಡದ ಬಗ್ಗೆ ಸರಿಯಾಗಿ ಹೋರಾಟ ಮಾಡಲ್ಲ ಅಂತ. ಎಂಡ ಹೆಂಡತಿ ಕನ್ನಡ ಪದಗಳು ಅಂದ್ರೆ ರತ್ನಂಗ್ ಪ್ರಾಣ, ಎಂಡ ಹೆಂಡತಿ ಕನ್ನಡ ಪದಗಳು ಅಂದ್ರೆ ರತ್ನಂಗ್ ಪ್ರಾಣ, ಬುಂಡೆ ನೆತ್ತಿ ಕುಡಿದು ಬಿಟ್ಟ ಅಂದ್ರೆ ತಕ್ಕೋ ಪದಗಳ ಬಾಣ. ಬುಂಡೆ ಅಂದ್ರೆ ನಿಮಗೆ ಗೊತ್ತಿಲ್ಲ ಅಂತ ಕಾಣಿಸುತ್ತೆ, ಅದು ಕುಡಿಯೋದಕ್ಕೆ ಒಂದು ಒಂದು ಇದ್ರ ಬಾನಿ ತರ ಇರ್ತದೆ. ಬುಂಡೆ ನೆತ್ತಿ ಕುಡಿದು ಬಿಟ್ಟ ಅಂದ್ರೆ ತಕ್ಕೋ ಪದಗಳು ಬಾಣ. ಭಗವಂತನೇನ ಭೂಮಿಗೆ ಬಂದು, ಭಗವಂತನೇನಾದ್ರೂ ಭೂಮಿಗೆ ಬಂದು ಎಂಡ ಬಿಟ್ಬಿಡೋರತ್ನ ಒಳ್ಳೇದಲ್ಲ, ಕುಟುಂಬ ಎಲ್ಲ ಹಾಳಾಗುತ್ತೆ, ನಿಂದ ಶರೀರ ಹಾಳಾಗುತ್ತೆ ಅಂದ್ರೆ ಆಯ್ತು ಬಿಟ್ಬಿಡ್ತೀನಿ ಅಂತಾನೆ, ಒಪ್ಕೊಂಡ್ಬಿಡ್ತಾನೆ. ಆಮೇಲೆ ಹೇಳ್ತಾನೆ ದೇವರು ಇನ್ನೊಂದು ಮಾತು, ಎಂಡ ಬಿಟ್ಟೆ ಹೆಂಡ್ತೀನಿ ಬಿಟ್ಬಿಡೋ ಅಂದಾಗ ದೊಡ್ಡದೊಂದು ಕಾಟ ತೊಂದರೆ ಅದನ್ನು ಬಿಟ್ಬಿಡ್ತೀನಿ ತಗೊಳ್ಳಿ ಅಂತಾನೆ. ಅದು ಮದುವೆ ಆಗೋದು 15 ವರ್ಷ ಆಗಿರ್ತದೆ, ಅನುಭವಿಸ್ಬಿಟ್ಟಿರ್ತಾನೆ. ದೊಡ್ಡದೊಂದು ಕಾಟ ಎಂಡ ಬಿಡ್ತೀನಿ ಹೆಂಡ್ತೀನಿ, ಎಂಡ ಬಿಟ್ಟೆ ಹೆಂಡ್ತೀನಿ ಬಿಟ್ಟೆ ಕನ್ನಡ ಪದಗಳು ಆಡೋದು ನಿಲ್ಲಿಸ್ಬಿಡೋ ರತ್ನ ಅಂದರೆ ದೇವರೇ ಆಗಲಿ ಮಾಡ್ತೀನಿ ಅವನಿಗೆ ಕತ್ನ. ಎಂಡ ಹೋಗಲಿ ಹೆಂಡ್ತಿ ಹೋಗಲಿ ಎಲ್ಲ ಕೊಚ್ಕೊಂಡು ಹೋಗಲಿ, ಪರ್ಪಂಚ ಇರೋ ಗಂಟ ಕನ್ನಡ ಪದಗಳು ನುಗ್ಲಿ, ಕನ್ನಡ ಪದಗಳು ನುಗ್ಲಿ ಅಂತ ಅವನು ಭಾವ ಅಂದ್ರೆ ಕುಡುಕನಿಗೂ ಕೂಡ ಕನ್ನಡದ ಮೇಲೆ. ಆಮೇಲೆ ಮುಂದೆ ಹೇಳ್ತಾನೆ, ನರ್ಕ ಕೀಳಿಸಿ ನಾಲ್ಗೆ ಸೀಳಿಸಿ ಬಾಯಿ ಒಲ್ ಸಾಕುವುದ್ರೂನೂವೆ, ನರ್ಕ ಕೀಳಿಸಿ ನಾಲ್ಗೆ ಸೀಳಿಸಿ ಬಾಯಿ ಒಲ್ ಸಾಕುವುದ್ರೂನೂವೆ, ಮೂಗ್ನಲ್ಲಿ ಕನ್ನಡ ಪದ ಮಾಡ್ತೀನಿ ನನ್ನ ಮಗನನ್ನು ಕಾಣೆ.